ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. ವೆಲ್ಕಮ್ ಟು ಸ್ಟಾರ್ ಸ್ಟುಡಿಯೋ. ನಾವು ಇವತ್ತು ಎಲ್ಲಿದ್ದೀವಿ ಅಂತಂದ್ರೆ ಪೃಥ್ವಿ ಪ್ಯಾರಡೈಸ್ ಅಂತೇಳಿ. ಇಲ್ಲಿ ವಿಶೇಷತೆ ಮತ್ತು ಯೂನಿಕ್ ಏನಂತಂದ್ರೆ ಇಲ್ಲಿ ಟ್ರೈನಲ್ಲಿ ಸರ್ವ್ ಆಗ್ತೈತಿ ಫುಡ್. ಅದೇ ಟಾಯ್ ಟ್ರೈನ್ ಇದೆ. ಇದು ನಮ್ಮ ಟೇಬಲಿಗೆ ಟ್ರೈನೇ ಬರ್ತೈತಿ. ಅದೊಂಥರ ಸ್ಪೆಷಾಲಿಟಿ. ಅದೇ ಇವತ್ತೊಂದು ಸ್ವಲ್ಪ ನಾವು ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತೇಳಿ ಬಂದಿದ್ವಿ. ಪೃಥ್ವಿ ಪ್ಯಾರಡೈಸ್ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತೇಳಿ ಇದೆಲ್ಲೈತೆ ಅಂದ್ರೆ ಹೊಸೂರು ಕೋರ್ಟ್ ಇದೆಯಲ್ಲ, ನ್ಯೂ ಕೋರ್ಟ್, ಅದರ ರೈಟ್ ಸೈಡ್ ಬಿಲ್ಡಿಂಗಲ್ಲೇ ಐತಿ. ಒಳಗಡೆ ಬಂದರೆ ಒಂದು ಜಗದ್ಗುರು ಬಸವಣ್ಣವರ ಮೂರ್ತಿ, ಆಮೇಲೆ ಈ ಕಡೆ ಬುದ್ಧನ ಮೂರ್ತಿ ಐತಿ. ಇದು ಎ ಸಿ ರೂಮ್. ಇದೆಲ್ಲ ಯಾಕೆ ತೋರ್ಸತ್ತೀನಿ ಅಂದರೆ ನಿಮಗೂ ಗೊತ್ತಿರಲಿ ಅಂತೇಳಿ. ಒಳ್ಳೆ ಬ್ಯೂಟಿಫುಲ್ ಇಂಟೀರಿಯರ್. ಇದು ಎ ಸಿ ಸೆಕ್ಷನ್. ಇದು ಫುಲಿ ವೆಜಿಟೇರಿಯನ್ ಹೋಟೆಲ್. ಇದು ದೊಡ್ಡ ಹಾಲ್ ಐತಿ. ಆಮೇಲೆ ಈ ಕಡೆ ಒಂದು ಓಪನ್ ಏರಿಯಾ ಸೆಕ್ಷನ್ ಐತಿ. ಆ ಕಡೆ ಮುಂದೆ ಗ್ಯಾಲರಿನೂ ಐತಿ. ಇದು ಟಾಯ್ ಟ್ರೈನ್ ಸೆಕ್ಷನ್. ಇಲ್ಲಿ ಟಾಯ್ ಟ್ರೈನ್ಗಳೇ ಸರ್ವ್ ಮಾಡ್ತಾವೆ. ನೇರವಾಗಿ ನಮ್ಮ ಟೇಬಲ್ಗೆ ಬರ್ತಾವೆ. ಇದು ಅದರ ಟ್ರ್ಯಾಕ್ ನೋಡ್ಬೋದು. ಭಾಳ ಅಮೇಜಿಂಗ್ ಐತಿ. ನೋಡೋಕ್ಕೆ ಮಜವಾಗಿರ್ತೈತಿ. ಮಕ್ಕಳಿಗಂತೂ ಭಾಳ ಇಷ್ಟ ಆಗ್ತೈತಿ. ಟ್ರೈನ್ ಸಿಗ್ನಲ್ ಲೈಟು. ಆಮೇಲೆ ಎಲ್ಲ ಟೇಬಲ್ಗೂ ಅದರೇ ಅಂತ ಒಂದು ಹೆಸರು ಅದಾವೆ. ಕೋಲ್ಕತ್ತಾ ಜಂಕ್ಷನಲ್ಲಿ ನಾವು ಕೂತಿದ್ವಿ. ಇದು ವಾಯ್ಸ್ ಯಾಕೆ ಮ್ಯೂಟ್ ಮಾಡೀನಿ ಅಂತಂದ್ರೆ ಅಲ್ಲಿ ಸಾಂಗ್ ಪ್ಲೇ ಆಗಿರ್ತಿತ್ತು ಬ್ಯಾಕ್ಗ್ರೌಂಡ. ನಾನು ಕಾಪಿರೈಟ್ ಬರ್ತದೆ ಅನ್ನೋ ಕಡೆಗೆ ನಾವು ವಾಯ್ಸ್ ಮ್ಯೂಟ್ ಮಾಡೀನಿ. ಬರೀ ಒಂದೇನಾದ್ರು ಸ್ಟಾರ್ಟರ್ಸ್ ಆರ್ಡರ್ ಮಾಡೋದು. ಒಂದು ಪನೀರ್ ಚಿಲ್ಲಿ ತೊಗೊಂಡು ಬಂತು. ಇಲ್ಲಿ ಇದೇ ವಿಶೇಷತೆ ಏನಂತಂದರೆ ಟ್ರೈನಲ್ಲಿ ಬಂದು ಡೈರೆಕ್ಟಾಗಿ ಟೇಬಲ್ ಹತ್ರನೇ ಬರ್ತಾವೆ ಟಾಯ್ ಟ್ರೈನ್ಗಳು. ಒಂಥರ ರಿಯಲ್ ಟ್ರೈನ್ ಟೈಪೇ ಅನ್ನಿಸ್ತಾವೆ. ಆ್ಯಕ್ಚುಲಿ ಹಾರ್ನ್ ಮಾಡ್ಕೊಂಡು ಬರ್ತಾವೆ. ಇದು ನಮ್ಮ ಬುಲೆಟ್ ಟ್ರೈನ್ ತಂದು ಕೊಟ್ಟು ಬೇರೆಯವರಿಗೆಲ್ಲ ವಿಂಟೇಜ್ ಟ್ರೈನ್ಗಳದಾವೆ. ಸ್ವಲ್ಪ ಬೇರೆ ಬೇರೆ ಮಾಡಲ್ಸ್ ಟ್ರೈನ್ ಅದಾವೆ. ಬೇರೆ ಬೇರೆ ಟೇಬಲ್ಸ್ಗೆ ಬೇರೆ ಥರ ಟ್ರೈನ್ಗಳು ಬರ್ತಾವೆ. ವಾಪಸ್ ಹೊಂಡ್ತೀವಿ. ಈಗ 2 ಮಿನಿಟ್ ವೆಯ್ಟ್ ಮಾಡ್ತಿತ್ತು ಅದು ನಮ್ಮ ಟೇಬಲ್ ಮೇಲೆ. ಅಷ್ಟರೊಳಗಡೆ ನಾವು ಅದನ್ನು ಫುಡ್ಡನ್ನ ತೊಗೋಬೇಕು. ಒಳ್ಳೆ ಒಂದು ಪನೀರ್ ಚಿಲ್ಲಿ ತರಿಸೀನಿ. ಮತ್ತು ನಾನು ಟೇಸ್ಟ್ ಮಾಡೋಣ. ಇದು ಟ್ರೈನ್ ಅಲ್ಲಿ ಬೇರೆದು ಏನೋ ತೊಗೊಂಡು ಹೋಗ್ಬೇಕಂತ ಬಂತು ಇವಾಗ. ಇದು ವಿಂಟೇಜ್ ಟ್ರೈನ್ ಅದು. ಆ್ಯಕ್ಚುಲಿ ಭಾಳ ಚೆಂದ ಐತಿ. ಮಸ್ತ್ ಐತಿ. ಪ್ಲಸ್ ಒಂದು ಪನೀರ್ ಚಿಲ್ಲಿ ಆರ್ಡ್ರ್ ಮಾಡೀನಿ. ಚಲೋ ಐತಿ. ಟೇಸ್ಟು ಚಲೋ ಐತಿ. ಮಸ್ತ್ ಐತಿ. ಬರ್ರಿ. ಒಂಥರ ನ್ಯೂ ಕಾನ್ಸೆಪ್ಟ್. ಅಂದ್ರೆ ನಮ್ಮ ಹುಬ್ಳಿಗೆ ಇದೇ ಫಸ್ಟ್ ಟೈಮ್ ಅನ್ಕೋತೀನಿ. ನನಗಂತೂ ಗೊತ್ತಿರಲ್ಲ. ನನಗೆ ಬೆಂಗಳೂರಲ್ಲಿ ಗೊತ್ತಿತ್ತು. ಮಸ್ತ್ ಐತಿ. ಯೂನಿಕ್ ಐತಿ. ಫ್ಯಾಮಿಲಿ ಜೊತೆ ಒಳ್ಳೆ ಎಂಜಾಯ್ ಮಾಡ್ಬೋದು. ನನಗಂತೂ ಒಂಥರ ಹೊಸ ಟೈಪ್ ಅನ್ನಿಸ್ತು. ವಾಯ್ಸ್ ನಮ್ದು ಕ್ಲಿಯರ್ ಬರೋದು ಇಲ್ಲ ಗೊತ್ತಿಲ್ಲ. ಯಾಕಂದರೆ ಇಲ್ಲಿ ಸ್ವಲ್ಪ ಗಲಾಟೆ ಐತಿ. ಸ್ವಲ್ಪ ಕೂಲಾಗಿ ಮಾತಾಡ್ಬೇಕು. ನಾ ಮಾತಾಡೋ ಸಂಬಂಧ ಸಾಂಗ್ ಪ್ಲೇ ಮಾಡಿಸಿ ಬಂದ್ ಮಾಡ್ತಿದ್ದೆ. ಡಿಸ್ಟರ್ಬ್ ಆಗ್ತಿತ್ತು ಅವರಿಗೆ. ಸಾಂಗ್ ಪ್ಲೇ ಮಾಡ್ತಾರೆ. ಹೊಟ್ಟೆ ಅಂತೂ ಪ್ಯಾಕ್ ಆಗಿತ್ತು. ಒಳ್ಳೆ ತಿಂದ್ವಿ. ಮಸ್ತ್ ಐತಿ. ಊಟ ಆಯ್ತು. ಈಗ ಹೊರಗಡೆ ಊಟ ಅಲ್ಲ, ಸಾರಿ, ಸ್ವಲ್ಪ ಸ್ಟಾರ್ಟರ್ಸ್ ಹಂಗೆ ತಿಂದ್ವಿ. ನಂಗೆ ನೋಡೋದಿತ್ತು ಅಷ್ಟೇ. ಅದ್ರ ಸಂಬಂಧ ನಾನು ಬಂದಿದ್ದೆ ಹೊರಗಡೆ. ಇನ್ನೊಂದ್ಸಲ ಒಟ್ಟಿಗೆ ಬರ್ತೀವಿ ಎಲ್ಲರೂ.